ಕಾಂಗ್ರೆಸ್ ಎಷ್ಟು ಅಭದ್ರತೆ ಕಾಡ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ ಮತ್ತು ಆ ಇಬ್ಬರು ನಾಯಕರನ್ನ ಫೈಟ್ ಇದೆ ನಾನು ನನ್ನ ಜೊತೆಗೆ ಅವರಿದ್ದಾರೆ ನಿನ್ನ ಜೊತೆಗೆ ಇವರಿದ್ದಾರೆ ಅಂತ ಒಂದೊಂದು ತಿಂಗಳು ಒಬ್ಬೊಬ್ಬರದ್ದು ಸೀರೀಸ್ ಏನು ಬರ್ತಾ ಇದೆ ಅದರ ಪರಿಣಾಮವಾಗಿ ಇಬ್ಬರು ಕೂಡ ಇವತ್ತು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಬಿಜೆಪಿಯಿಂದ ಯಾರು ಹೋಗುವ ಪ್ರಶ್ನೆನೇ ಇಲ್ಲ ಕಾಂಗ್ರೆಸ್ ಬೇಡ ಅಂತ ಹೇಳಿ ಈ ಕಡೆ ಬಂದಿದ್ದಾರೆ ಹೀಗಾಗಿ ಆ ಕಡೆ ಹೋಗುವ ಪ್ರಶ್ನೆನೇ ಇಲ್ಲ ನಾನು ಕೆಲವು ವಿಚಾರಗಳು ರಾಜಕೀಯ ಬೆಳವಣಿಗೆಗಳಿಗೆ ಏನು ನಡೀತಾ ಇದೆ ಅದರ ಬಗ್ಗೆ ನಾನು ವ್ಯಾಖ್ಯಾನ ಮಾಡಕ್ಕೆ ಹೋಗೋದಿಲ್ಲ ಆದರೆ ಪರಿಣಾಮ ನೀವೇ ಅದನ್ನ ನೋಡ್ತೀರಿ ನೀವೇ ಅದನ್ನ ವರದಿಯನ್ನು ಮಾಡ್ತೀರಿ ಕೆಲವೇ ದಿನಗಳ ಕಾಯಿರಿ ರಾಜಕೀಯವಾಗಿ ಬಿಜೆಪಿ ಪರವಾಗಿ ಯಾವ ರೀತಿ ಬಲವರ್ಧನೆ ಆಗುತ್ತೆ